ಕೊನೆಗೂ ಪತ್ತೆ ಆಗಿದೆ ಈ ನಿಗೂಢ ಶಬ್ದದ ಮೂಲ. ಎಲ್ಲಿಂದ ಬಂತು ಈ ಶಬ್ದ? ಇದೇನು ಚಂಡಮಾರುತದ ಕಾರಣ ಬಂತ, ಅಥವಾ ಭೂಕಂಪವ, ಅಥವಾ ಇನ್ನೇನಾದ್ರೂನಾ, ಅಥವಾ ಸಾನಿಕ್ ಬೂಮ್, ಸೂಪರ್ ಸಾನಿಕ್ ಬೂಮ್ ಕಾರಣದಿಂದಾಗಿ ಬಂತ? ಇಷ್ಟು ಪ್ರಶ್ನೆಗಳಿತ್ತಲ್ಲ. ಇದೀಗ ಈ ಭಯಾನಕ ಸದ್ದು, ಈ ಸದ್ದಿಗೆ ಕಾರಣ ಏನು? ಅರ್ಧ ಬೆಂಗಳೂರನ್ನ ಅಲುಗಾಡಿಸಿದಂಥ ಶಬ್ದ ಇದು. ಈ ನಿಗೂಢ ಶಬ್ದಕ್ಕೆ ಬೆಂಗಳೂರೇ ತತ್ತರಿಸಿತ್ತು. ಇದೀಗ ಈ ಶಬ್ದದ ಮೂಲ ಯಾವುದು? ಶಬ್ದ ಯಾಕೆ ಬಂತು? ನಿಗೂಢ ಶಬ್ದದ ಭಯಕ್ಕೆ ತೆರೆ ಎಳೆದಿದೆ HAL. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ತೆರೆ ಎಳೆದಿದೆ. ಸುಖೋಯ್ 30 ಯುದ್ಧ ವಿಮಾನದ ಕಾರಣದಿಂದಾನೇ ಈ ಶಬ್ದ ಬಂದಿದ್ದು, ಬೇರೆ ಏನೂ ಅಲ್ಲ. ಸುಖೋಯ್ 30 ಯುದ್ಧ ವಿಮಾನ ಟೇಕ್ ಆಫ್ ವೇಳೆಯಲ್ಲಿ ಉಂಟಾದಂತಹ ಶಬ್ದ ಇದು ಅಂತ ಹೇಳಿ HAL ಸ್ಪಷ್ಟಪಡಿಸಿದೆ. ಆ ವಿಮಾನದ ಶಬ್ದದ ಬ್ಯಾರಿಯರ್ ಬ್ರೇಕ್ ಆಗುತ್ತೆ ಒಂದು ಹಂತಕ್ಕೆ, ಆಗ ಈ ರೀತಿ ಆಗುತ್ತೆ ಅಂತ ಹೇಳಿ. ಸುಖೋಯ್ 30 ಈ ವಿಮಾನದ ಶಬ್ದದ ಬ್ಯಾರಿಯರ್ ಇರುತ್ತಲ್ಲ, ಆ ಬ್ಯಾರಿಯರ್ ಬ್ರೇಕ್ ಆದಾಗ ಇಂಥ ಒಂದು ಶಬ್ದ ಕ್ರಿಯೇಟ್ ಆಗುತ್ತೆ. 90 ಡಿಗ್ರಿ ಟೇಕ್ ಆಫ್ ಮಾಡಿದಾಗ 10 ಕಿಲೋಮೀಟರ್ವರೆಗೂ ಕೂಡ ಇಂಥ ಶಬ್ದ ಕೇಳಿಸುತ್ತೆ ಅಂತ ಹೇಳಿ HAL ಸ್ಪಷ್ಟಪಡಿಸಿದೆ. ಗಾಬರಿ ಆಗ್ತಕ್ಕಂಥ ಅವಶ್ಯಕತೆ ಇಲ್ಲ. ವಿಮಾನದ ಸೌಂಡ್ ಬ್ಯಾರಿಯರ್ ಬ್ರೇಕ್ ಆದಾಗ ಇಂಥ ಶಬ್ದ ಬರುತ್ತೆ ಅಂತ ಹೇಳಿ HAL ಸ್ಪಷ್ಟಪಡಿಸ್ತಾ ಇದೆ. ಇದೇ ಕಾರಣದಿಂದನಪ್ಪ ಶಬ್ದ ಬಂದಿದ್ದು, ಬೇರೆ ಏನೂ ಅಲ್ಲ. ಸುಖೋಯ್ ವಿಮಾನ 90 ಡಿಗ್ರಿ ಟೇಕ್ ಆಫ್ ಮಾಡಿದಾಗ ಇಂತಹ ಶಬ್ದ ಸೃಷ್ಟಿಯಾಗುತ್ತೆ. ಸುಮಾರು 10 ಕಿಲೋಮೀಟರ್ವರೆಗೂ ಕೂಡ ಈ ಶಬ್ದ ಇರುತ್ತೆ ಅಂತ ಹೇಳಿ, ಇದು ನಾವು 2 ಗಂಟೆ ಟೈಮ್ನಲ್ಲೇ ಸಾನಿಕ್ ಬೂಮ್ ಬಗ್ಗೆ ನಾವು ಆಗಲೇ ಮಾತನಾಡಿದ್ವಿ. 2 ಗಂಟೆ ಬುಲೆಟಿನಲ್ಲಿ ಸಾನಿಕ್ ಬೂಮ್ ಬಗ್ಗೆ ಮಾತನಾಡಿದ್ವಿ. ಅದಕ್ಕೆ ಖಚಿತ ಆಗಿದೆ. ತಿಳಿಸ್ಕೊಳ್ಳಿಕ್ಕೆ ಪ್ರತಿನಿಧಿ ಮಾರುತೇಶ್ ಇದ್ದಾರೆ. ಮಾರುತೇಶ್, ಸೂಪರ್ ಸಾನಿಕ್ ಬೂಮ್ ಅಥವಾ ಸುಖೋಯ್ ಯುದ್ಧ ವಿಮಾನದ ಸೌಂಡ್ ಬ್ಯಾರಿಯರ್ ಬ್ರೇಕ್ ಆದಾಗ ಇಂಥ ಶಬ್ದ ಬರುತ್ತೆ. ಮೇಲಾಗಿ 90 ಡಿಗ್ರಿ ನೇರ ನಭಕ್ಕೆ ಚಿಮ್ಮುವಂಥ ಒಂದು ಆಂಗಲ್, ಅದು ನೇರ ಆ ಮೂತಿಯನ್ನ ಮೇಲಕ್ಕೆ ಮಾಡಿ ಚಿಮ್ಮುವಂಥ ಒಂದು ವೇಗದಲ್ಲಿ ಸುಮಾರು 10 ಕಿಲೋಮೀಟರ್ ವ್ಯಾಪ್ತಿನಲ್ಲಿ ಈ ಶಬ್ದ ಪಸರಿಸುತ್ತೆ ಅಥವಾ ಹರಡುತ್ತೆ ಅಂತ ಹೇಳಿ, ಹೌದಾ? ಖಂಡಿತವಾಗ್ಲು ರಮಾಕಾಂತ್, ಅರ್ಧ ಬೆಂಗಳೂರಿಗೆ ಬೆಚ್ಚಿ ಬೀಳಿಸಿತ್ತು ಈ ಸೌಂಡ್. ಎಲ್ಲಿಂದ ಬಂತು, ಭೂಕಂಪ ಆಯ್ತು ಅಂತೆಲ್ಲ ಕೆಲವರು ಅನ್ಕೋತಾ ಇದ್ರು. ಅದರಿಂದಾಗಿ ಈ ಸೌಂಡ್ ಸೃಷ್ಟಿ ಆಯ್ತು, ಎಲ್ಲೋ ಒಂದ್ ಕಡೆ ಬಾಂಬ್ ಬ್ಲಾಸ್ಟ್ ಆಗಿದೆ ಅನ್ನುವಂತ ರೀತಿಯಲ್ಲಿ ಕೆಲವರು ಸ್ಟೇಟಸ್ ಗಳು ಹಾಕ್ತಾ ಇದ್ರು, ಫೇಸ್ಬುಕ್ ಅಲ್ಲೇ ಅಪ್ಡೇಟ್ ಮಾಡ್ತಾ ಇದ್ರು. ಸೊ ಅದೆಲ್ಲದಕ್ಕೂ ಈಗ ತೆರೆ ಎಳೆಯುವಂತ ಕೆಲಸ ಆಗಿದೆ. HAL ಅಧಿಕಾರಿಗಳು ಈಗ ಸುವರ್ಣ ನ್ಯೂಸ್ಗೆ ಸ್ಪಷ್ಟಪಡಿಸಿರೋದು, ಇದು ಯುದ್ಧ ವಿಮಾನದ ಪರೀಕ್ಷಾರ್ಥ ನಡೀತಾ ಇತ್ತು. ಅಂದ್ರೆ ಈ ಟೇಕ್ ಆಫ್ ಹೇಗ್ ಮಾಡ್ಬೇಕು ಏನು ಅನ್ನೋದ್ರ ಕುರಿತಾಗಿ ಒಂದಷ್ಟು ಟ್ರಯಲ್ ರನ್ ಗಳನ್ನ ಮಾಡ್ತಾ ಇದ್ರು. HAL ನ ರನ್ವೇಲಿ ಉಂಟಾಗಿರ್ತಕ್ಕಂತ ಶಬ್ದ ಇದು. ಸುಖೋಯ್ 30 ಇದು ಯುದ್ಧ ವಿಮಾನ. ಯುದ್ಧದ ಸಂದರ್ಭಗಳಲ್ಲಿ ಹಲವಾರು ಆಂಗಲ್ ಗಳಲ್ಲಿ ಟೇಕ್ ಆಫ್ ಮಾಡುವಂತದ್ದು ಇದೆಲ್ಲ ನಡೀತಾ ಇರುತ್ತೆ. ಸೊ ಈಗ ಯಾರು ಎದುರಾಳಿಗಳು ಏಕಾಏಕಿ ಬಂದಂತ ಸಂದರ್ಭದಲ್ಲಿ ಇಮಿಡಿಯೇಟ್ 90 ಡಿಗ್ರಿಗೆ ಅಂದ್ರೆ ನೇರ ಮೇಲಕ್ಕೆ ಚಿಮ್ಮುವಂತಹ ಒಂದು ತಂತ್ರಗಾರಿಕೆ ಕೂಡ ಇದೆ. ಸೊ ಆ ರೀತಿಯಾದಂತ ಒಂದು ಟ್ರಯಲ್ ಕೂಡ ಈಗ HAL ನ ರನ್ವೇಲೆ ನಡೀತಾ ಇತ್ತು. ಸೊ ಇವತ್ತು ಮಧ್ಯಾಹ್ನ 1 ಗಂಟೆ 24 ನಿಮಿಷ 5 ಸೆಕೆಂಡ್ ಅಷ್ಟೊತ್ತಿಗೆ ಜನರಿಗೆ ಈ ಸೌಂಡ್ ಕೇಳಿದೆ. ಆ ಟೈಮ್ ನಲ್ಲಿ ಅಂದ್ರೆ ಈಗ ಸ್ಟಾರ್ಟ್ ಆಗಿದ ಕೂಡಲೇ ಇಮಿಡಿಯೇಟ್ ಅದು ಈಗ ಸಾಕಷ್ಟು ವಿಮಾನಗಳು ಟೇಕ್ ಆಫ್ ಆಗೋದನ್ನ ನಾವು ನೋಡಿದ್ದೀವಿ. 60 ಡಿಗ್ರಿ ಆಂಗಲ್ ನಲ್ಲಿ 30 ಡಿಗ್ರಿ ಆಂಗಲ್ ನಲ್ಲಿ ಟೇಕ್ ಆಫ್ ಆಗೋದನ್ನ ನಾವು ನೋಡಿದ್ದೀವಿ. ಆದ್ರೆ ಯುದ್ಧ ವಿಮಾನ ಇದೆಲ್ಲದಕ್ಕಿಂತ ವಿಭಿನ್ನವಾಗಿ ಕಾರ್ಯನಿರ್ವಹಿಸುತ್ತೆ. ಹಾಗಾಗಿ ವಿಮಾನ ಸ್ಟಾರ್ಟ್ ಆಗ್ತಿದ್ದ ಹಾಗೆ ಇಮಿಡಿಯೇಟ್ 90 ಡಿಗ್ರಿ ಅಂದ್ರೆ ನೇರ ರಾಕೆಟ್ ಹೇಗೆ ನಾವು ಲಾಂಚ್ ಮಾಡ್ತೀವೋ ಅದೇ ರೀತಿಯಾಗಿ ಯುದ್ಧ ವಿಮಾನವನ್ನು ಕೂಡ ಟೇಕ್ ಆಫ್ ಮಾಡ್ತಾರೆ. ಆ ರೀತಿ ಟೇಕ್ ಆಫ್ ಮಾಡಿದಾಗ ಏನಾಗುತ್ತೆ, ಈ ಸೌಂಡ್ ವೇಗ ಇದೆಯಲ್ಲ, ಸೌಂಡ್ ವೇಗಕ್ಕಿಂತ ವಿಮಾನ ಚಲಿಸುವಂತಹ ವೇಗ ಇನ್ನಷ್ಟು ಅಂದ್ರೆ ಇದಕ್ಕಿಂತ ಡಬಲ್ ಇರುತ್ತೆ. ಆ ಸಂದರ್ಭದಲ್ಲಿ ಭೂಮಿಗೆ ಅಪ್ಪಳಿಸುವಂತಹ ಅಂದ್ರೆ ವಿಮಾನದಿಂದ ಹೊರಹೊಮ್ಮುವಂತ ಈ ಬೆಂಕಿ ರೀತಿ ತಿರುಗ್ತಾ ಇರ್ತದೆ ಹಿಂದೆ ಚಕ್ರಗಳು, ಆ ಮೂಲಕ ಹೊರಡುವಂತಹ ಸೌಂಡ್ ಇದೆಯಲ್ಲ ಅದು ನೆಲಕ್ಕೆ ಅಪ್ಪಳಿಸುತ್ತೆ. ಆ ಸಂದರ್ಭದಲ್ಲಿ ಸೌಂಡ್ ಕ್ರಿಯೇಟ್ ಆಗುತ್ತೆ ಅಂತ ಹೇಳಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ಇರುತ್ತಂದ್ರೆ ಈ ಸೌಂಡ್ ಸುಮಾರು 10 ಕಿಲೋಮೀಟರ್ ತನಕ ವ್ಯಾಪಿಸಬಹುದಾದಂತಹ ಸೌಂಡ್ ಇರುತ್ತೆ. ನಿಮ್ಗೆ 60 ಡಿಗ್ರಿ 30 ಡಿಗ್ರಿ 60 ಡಿಗ್ರಿ ಎಲ್ಲ ಟೇಕ್ ಆಫ್ ಆದಾಗ ಇಷ್ಟೊಂದು ಸೌಂಡ್ ಇರಲ್ಲ. ಸೌಂಡ್ ಇರುತ್ತೆ ಆದ್ರೆ ಇಷ್ಟೊಂದು ಸೌಂಡ್ ಇರಲ್ಲ. 90 ಡಿಗ್ರಿ ಟೇಕ್ ಆಫ್ ಆದಾಗ ಮಾತ್ರ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಸೌಂಡ್ ಆಗುತ್ತೆ ಅಂತ ಹೇಳಿ